ಕವನದ ಶೀರ್ಷಿಕೆ ನಾರಿಯರು. ನಾರಿಯನು ಮಾರಿಯ ನರನ ಅರಸನ ಮಾಡಿದಕ್ಕೆ ಮಾರಾಮಾರಿ ಎಂದಿನಿಂದಲೂ ಈ ಈರ್ವರಿಗೆ. ಇತಿಹಾಸ ಪುರಾಣದಲ್ಲಿ ನಾರಿ ಮೆರೆದಿದ್ದರೂ ಮತಿ ಇರುವುದು ಮಾತ್ರ ಪುರುಷರಿಗೆ ಎಂಬುವರು. ಕೊಟ್ಟ ಮನೆಯಲ್ಲಿ ಕಷ್ಟದಿ ಕೆಟ್ಟಾಳೆಂದೋ, ಹುಟ್ಟಿದ ಮನೆಗೆ ಧನದೂನವ ತಂದಾಳೆಂದೋ, ಹುಟ್ಟುವ ಮೊದಲೇ ಚಟ್ಟ ಕಟ್ಟಿದ್ದು ಎಷ್ಟೋ. ಆದರೂ ಮೆಟ್ಟಲೇರಿ ಸಾಧನೆ ಮೆರೆದ ನಾರಿಯರೆಷ್ಟೋ. ಗೂಡಲಿ ಮುಚ್ಚಿಟ್ಟರೂ ಚಿಮ್ಮಿದಳು ಗಗನದೆಡೆಗೆ, ಮಾಡದ ಕೆಲಸವಿಲ್ಲ ಭುವಿಯಿಂದ ನಭದವರೆಗೆ. ಏಕೋ ಈ ಓಟದಿ ಒಳ ಹೊರಗೂ ನಿಭಾಯಿಸುವ ಪೋಟಿ, ಈಕೆಯ ಓಟದಿ ಮಕ್ಕಳ ಲಾಲನೆ ಪಾಲನೆಗಾಯಿತು ಸೂಟಿ. ಚಿಗುರುಗಳು ಸೊರಗ್ಯಾವು ಅಮ್ಮನ ನೆನೆದು, ಬುಗುರಿಯಂತೆ ತಿರುಗಲೇಬೇಕಾಗಿದೆ ನಿಲ್ಲದೆ ಇಂದು. ದಿನದ ಬಹುಭಾಗ ಹೀರುವ ರಕ್ಕಸ ಕಂಪನಿಗಳು ಬಂದು, ಮನೆಯ ಮಗುವಿಗೆ ದೊರಕದು ಸಮಯದ ಬಿಂದು. ಸೃಜಿಸಿ ನೋಡಿರಿ ಆಕೆಗೂ ವಿರಾಮ ಕೊಡುವ ಜಾಬು, ಭಜಿಸುವಳಾಕೆ ಆಗ ನಿಮ್ಮನ್ನು ನೆನೆದು ಹಗಲಿರುಳು. ಪುರುಷನ ಕೆಲಸಕ್ಕೆಲ್ಲ ಆಕೆ ಸೈ, ಅವಳಂತೆ ಹೆರೆದು ಅವನ ಮೈ. ಅಂದರೆ ಮಗುವನ್ನು ಹೆರೋದಿಲ್ಲ ಅಂತ. ಗರ್ವ ಬೇಡ ನಾರಿಯರೇ, ಸುಖವಿದೆ ಮನದ ಸಮಾನತೆಯಲ್ಲಿ. ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನನ್ನ ಹೆಸರು ಅನ್ನಪೂರ್ಣ ಹೇಮಚಂದ್ರ.